ಎಕ್ಸಾಮ್ ಅಕ್ರಮದ ಆರೋಪಿ ರುವಾರಿಯಾಗಿರುವಂತಹ ಆಡಿ ಬಾಟಲ್ಗೆ ಸಂಬಂಧಪಟ್ಟಂತಹ ಮತ್ತಷ್ಟು ಕರ್ಮಕಾಂಡಗಳು ಎಕ್ಸ್ಪೋಸ್ ಆಗ್ತಾ ಇದೆ. ಆತನಿಗೆ ಸಂಬಂಧಪಟ್ಟಂತಹ ಒಂದೊಂದೇ ವಿಚಾರಗಳು ಮತ್ತೆ ಬಯಲಾಗ್ತಾ ಇದೆ. ಗನಂದಾರಿ ಕೆಲಸದ ಬಗ್ಗೆ ಆತನೇ ಹೇಳ್ಕೊಂಡಿದ್ದಾನೆ, ನಿಮ್ಮನೆ ಮಕ್ಕಳು ಉದ್ದಾರ ಆಗೋದಕ್ಕೆ ಉದ್ಯೋಗ ಕೊಡ್ತೀನಿ, ಜಾತಿ ಭೇದ ಮಾಡದೆ ಉದ್ಯೋಗ ಅವಕಾಶವನ್ನು ಕೊಡ್ತೀನಿ ಅಂತ ಹೇಳಿದ್ದಾನೆ. ಆತ ಏನ್ ಹೇಳಿದ್ದಾನೆ ಅಂತ ಒಂದ್ಸಲ ಕೇಳಿಸ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಾನು ಇವತ್ತಿನ ದಿವಸ ನಿಮ್ ಮುಂದೆ ಬಂದು ಇಲ್ಲಿ ಮಾತನಾಡತಕ್ಕಂತ ಉದ್ದೇಶ, ಯಾರ್ಯಾರು ಈ ಹಿಂದೆ ಅನೇಕ ವರ್ಷಗಳಿಂದ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಮತ್ತು ಬಿಜೆಪಿ ಹಾಗೂ ಇನ್ನಿತರ ಪಕ್ಷಗಳು ನಿಮ್ಮನ್ನ ಓಟ್ ಪಡೆಯುವುದರ ಮುಖಾಂತರ ನಿಮ್ಮನ್ನ ಉಪಯೋಗ ಮಾಡಿಕೊಂಡು ಯಾವುದೇ ಸವಲತ್ತು ಸಲಕರಣೆಗಳು ಯಾವುದೇ ಯೋಜನೆಗಳನ್ನ ನಿಮಗೆ ತಲುಪಿಸದೆ ಇರತಕ್ಕಂತ ಒಂದು ದುಸ್ಥಿತಿಯನ್ನ ನಾವು ಇವತ್ತು ಕಾಣ್ತಾ ಇದ್ದೇವೆ ಬಂಧುಗಳೇ. ಸ್ನೇಹಿತರೆ, ನಾನು ನಿಮ್ಮಂದೆ ಇವತ್ತೊಂದೆರಡು ಮಾತುಗಳನ್ನ ನನ್ನ ವೈಯಕ್ತಿಕ ವಿಷಯವನ್ನ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೇನೆ. ತಮಗೆಲ್ಲ ತಿಳಿದಿರೋ ಹಾಗೆ ನಾನು ಹಲವಾರು ವರ್ಷಗಳಿಂದ ನನಗೆ ಯಾವುದೋ ಅಧಿಕಾರ ಇಲ್ಲದೆ ಇದ್ರೂ ಕೂಡ ಅತಿ ಚಿಕ್ಕ ವಯಸ್ಸಿನಲ್ಲಿ ಹಲವಾರು ಜನರಿಗೆ ಉದ್ಯೋಗ ಅವಕಾಶಗಳನ್ನು ಮಾಡಿಕೊಡ್ತಕ್ಕಂತ ಕೆಲಸ ಮಾಡಿದ್ದೇನೆ. ಸ್ನೇಹಿತರೆ, ಅದೆಲ್ಲ ಮನಗಂಡು ನಮ್ಮ ತಾಲೂಕಿನಲ್ಲಿ ಮುಂದೊಂದು ದಿನ ಬೃಹತ್ ಉದ್ಯೋಗ ಕ್ರಾಂತಿಯನ್ನು ಮಾಡಬಹುದು, ಇವನನ್ನ ನಾವು ಸದೆ ಬಡಿಬೇಕು ಅಂತಕ್ಕಂತ ಉದ್ದೇಶದಿಂದ ನನ್ನನ್ನ ಅನೇಕ ಕೇಸ್ಗಳನ್ನ ಹಾಕಿ ಆರೋಪಗಳನ್ನ ಮಾಡಿ ನನ್ನನ್ನ ಜೈಲಿನಲ್ಲಿಟ್ಟಿದ್ರು ಬಂಧುಗಳೇ. ಸ್ವಾರ್ಥ ರಾಜಕಾರಣಕ್ಕಾಗಿ ಕೆಲಸ ಮಾಡ್ತಕ್ಕಂತ ಈ ಪಕ್ಷಗಳನ್ನ ಈ ಸಾರಿ ನೀವು ಸೋಲಿಸಿ ನನಗೆ ನೀವು ಅಧಿಕಾರ ಕೊಟ್ಟಿದ್ದೆ, ಆದ್ರೆ ಇಂತ ಯಾವ ಭರವಸೆಗಳನ್ನ ನಾನು ಕೊಡೋದಿಲ್ಲ. ನಿಮ್ಮ ಮಕ್ಕಳಿಗೆ, ಯುವಕರಿಗೆ ನಿಮ್ಮ ಮನೆ ಉದ್ಧಾರ ಆಗ್ಬೇಕು ಅಂದ್ರೆ ನಿಮ್ಮ ಪ್ರತಿಯೊಂದು ಮನೆಗೆ ನಾನು ಉದ್ಯೋಗ ಅವಕಾಶಗಳನ್ನು ಮಾಡಿಕೊಡ್ತೇನೆ ಬಂಧುಗಳೇ. ಯಾವುದು ಜಾತಿ ಭೇದ, ಧರ್ಮ ಭೇದ, ಮತ ಭೇದ ಮಾಡದೆ ನಾನು ಅನೇಕ ವರ್ಷಗಳಿಂದ ಹಲವಾರು ಜನರಿಗೆ ಉದ್ಯೋಗಗಳನ್ನು ಕೊಟ್ಟಿದ್ದೇನೆ ಬಂಧುಗಳೇ. ತಾವೆಲ್ಲ ತಿಳಿದಿರಬಹುದು, ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ ಏನಂದ್ರೆ, ನಾನು ಇಲ್ಲಿ ತನಕ ಜೈಲಿನಲ್ಲಿ ಇದ್ದಿದ್ದು, ನಮ್ಮ ಮೇಲೆ ಆರೋಪ ಬಂದಿದ್ದು, ಬಡ ಜನರಿಗೆ, ಅನೇಕ ಮುಸಲ್ಮಾನರಿಗೆ, ದಲಿತರಿಗೆ, ಮಹಿಳೆಯರಿಗೆ ಇವನು ಉದ್ಯೋಗ ಅವಕಾಶಗಳನ್ನು ಕೊಟ್ಟಿದ್ದಾನೆ. ಅದನ್ನ ಇವನು ಕೊಡೋದು ಬೇಡ, ಈ ಚುನಾವಣೆ ಮುಗಿಯುವವರೆಗೆ ಇವನು ಒಳಗಡೆ ಇರಲಿ ಅಂತಕ್ಕಂತ ಒಂದು ದುರುದ್ದೇಶ ಇಟ್ಕೊಂಡು ನನಗೆ ಒಳಗಟ್ಟಿದ್ದ ಬಂಧುಗಳೇ. ಹಾಗಾಗಿ ಇವತ್ತಿನ ದಿವಸ ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಅಭಿಮಾನ, ಪ್ರೀತಿ ವಿಶ್ವಾಸದಿಂದ ನನಗೆ ಹೈಕೋರ್ಟ್ನಲ್ಲಿ ಜಯ ಸಿಕ್ಕಿದೆ. ತಮ್ಮ ಒಂದು ಅವಕಾಶ ಏನ್ ಮಾಡ್ಕೊಡ್ಬೇಕು ಅಂದ್ರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಗೆ, ಯುವಕರಿಗೆ, ಮಹಿಳೆಯರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ಮಧ್ಯಮ ವರ್ಗದವರಿಗೆ, ನಿಮಗೆಲ್ಲರಿಗೂ ಕೂಡ ನನ್ನ ಕೈಲಾದಷ್ಟು ನನ್ನ ಶಕ್ತಿ ಮೀರಿ ಉದ್ಯೋಗಾವಕಾಶವನ್ನು ಕೊಡ್ತೇನೆ ಹೊರತು ಸುಳ್ಳು ಭರವಸೆಗಳನ್ನು ಕೊಡ್ತೇನೆ. ಇಡೀ ಸರ್ಕಾರಿ ವ್ಯವಸ್ಥೆನ ಬುಡಮೇಲು ಮಾಡಿ ಭರವಸೆಯನ್ನ ಇತ್ತ ಕೊಟ್ಟಿದ್ದಾನೆ. ಹಿಂದೆನೂ ಮಾಡಿದ್ದೆ, ಮುಂದೆನೂ ಇಂಥ ಮನೆ ಹಾಳು ಕೆಲಸ ಮಾಡ್ತೀನಿ, ನೀವು ನನ್ನ ನಂಬಿ ಕೃಷ್ಣನ ಜನ್ಮಸ್ಥಳಕ್ಕೆ ಹೋಗೋದಕ್ಕೆ ರೆಡಿಯಾಗಿ ಅಂತ ಈತ ಆಫರ್ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಇಂಥವನ ಪರವಾಗಿ ವಕಾಲತ್ತನ್ನ ವಹಿಸ್ತಾರಲ್ಲ, ಅವ್ರಿಗೇನು ಹೇಳಬೇಕು? ಇಂಥವನ ವಿರುದ್ಧ ಇನ್ನೂ ಸಾಫ್ಟ್ ಆಗಿ ಆಮೆಗತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರಲ್ಲ, ಅಂತಹ ಪೊಲೀಸರಿಗೆ ಏನು ಹೇಳಬೇಕು ಅನ್ನೋದು ಇಲ್ಲಿ ಪ್ರಶ್ನೆಯಾಗಿ ಉಳಿತಾ ಇದೆ.